ಟೀಮ್ ಇಂಡಿಯಾ ಪರ ಲಿಮಿಟೆಡ್ ಓವರ್ ಕ್ರಿಕೆಟ್ನಲ್ಲಿ ಅತ್ಯಂತ ಪ್ರಮುಖ ಬ್ಯಾಟ್ಸ್ಮನ್ ಆಗಿ ಗುರುತಿಸಿಕೊಂಡಿರುವಂಥ ಕೆಎಲ್ ರಾಹುಲ್ ಮೂರು ಫಾರ್ಮ್ಯಾಟ್ನಲ್ಲಿ ಅತ್ಯಂತ ಸೊಗಸಾಗಿ ಬ್ಯಾಟ್ ಬೀಸಬಲ್ಲ ಕೆಲವೇ ಕೆಲವು ಆಟಗಾರರಲ್ಲಿ ಒಬ್ಬರಾಗಿದ್ದಾರೆ. ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಭಾರತಕ್ಕಾಗಿ ಅಸಾಧಾರಣವಾಗಿ ಪ್ರದರ್ಶನ ನೀಡ್ತಾ ಬಂದಿರುವಂಥ ಕೆಎಲ್ ರಾಹುಲ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಆಟಗಾರನಾಗಿ ಇನ್ನೂ ಕೂಡ ಹೊರಹೊಮ್ಮಿಲ್ಲ. ಆದರೆ ಟೀಮ್ ಇಂಡಿಯಾ ಪರ ಮೂರು ಫಾರ್ಮ್ಯಾಟ್ನಲ್ಲಿ ಪ್ರಮುಖ ಆಟಗಾರರಾಗಿ ಕಾಣಿಸಿಕೊಳ್ಳಲು ಈಗ ಪ್ರಾರಂಭಿಸಿದ್ದಾರೆ. ಕೆಎಲ್ ರಾಹುಲ್ ಇಂಗ್ಲೆಂಡ್ ವಿರುದ್ಧ ಪ್ರದರ್ಶನ ನೀಡಿದ ರೀತಿಯಲ್ಲಿ ಬಹಳಷ್ಟು ಭರವಸೆಗಳನ್ನು ಇಟ್ಟುಕೊಳ್ಳಲಾಗಿದೆ. ಅವರು ಇನ್ನೂ ಟೆಸ್ಟ್ ಕ್ರಿಕೆಟ್ನಲ್ಲಿ ಸ್ಥಿರತೆಯನ್ನು ಕಂಡುಕೊಳ್ಬೇಕಾಗುತ್ತೆ. ಈ ಹಿಂದೆ ಇಂಗ್ಲೆಂಡ್ನಲ್ಲಿ ರಾಹುಲ್ ಆಡಿದ ರೀತಿಯನ್ನು ಭಾರತದ ಮಾಜಿ ಬ್ಯಾಟ್ಸ್ಮನ್ VVS ಲಕ್ಷ್ಮಣ್ ತುಂಬಾ ಶ್ಲಾಘಿಸಿದ್ದಾರೆ. ಜೊತೆಗೆ ಕೆಎಲ್ ರಾಹುಲ್ ದಕ್ಷಿಣ ಆಫ್ರಿಕಾದಲ್ಲಿ ಮುಂಬರುವಂಥ ಟೆಸ್ಟ್ ಸರಣಿಯಲ್ಲಿ ಅದೇ ಫಾರ್ಮನ್ನು ಮುಂದುವರಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸ್ಟಾರ್ ಸ್ಪೋರ್ಟ್ಸ್ ಶೋ ಒಂದರಲ್ಲಿ ಮಾತನಾಡಿದಂಥ ಲಕ್ಷ್ಮಣ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಕೆಎಲ್ ರಾಹುಲ್ ಅವರ ಸಾಧನೆ ತುಂಬಾ ಶ್ಲಾಘನೀಯವಾಗಿದೆ. ಇಂಗ್ಲೆಂಡ್ ಸರಣಿಯಲ್ಲಿ ಶುಭ್ಮನ್ ಗಿಲ್ ಮತ್ತು ಮಯಾಂಕ್ ಅಗರ್ವಾಲ್ ಗಾಯಗೊಂಡಿದ್ದರಿಂದ ಕೆಎಲ್ ರಾಹುಲ್ ಅವರಿಗೆ ಅವಕಾಶ ನೀಡಲಾಯಿತು. ಆದರೆ ಅವರು ಎರಡೂ ಕೈಗಳಿಂದ ಅವಕಾಶವನ್ನು ಬಾಚಿಕೊಂಡರು. ಕೆಎಲ್ ರಾಹುಲ್ ಅವರ ಶಾರ್ಟ್ ಸೆಲೆಕ್ಷನ್ ಬಗ್ಗೆ ಮಾತನಾಡಿದಂಥ ಲಕ್ಷ್ಮಣ್ ಕೆಎಲ್ ರಾಹುಲ್ ಆಕ್ರಮಣಕಾರಿ ಬ್ಯಾಟ್ಸ್ಮನ್, ಅವರು ಸ್ಟ್ರೋಕ್ ಆಟಗಾರ. ಆದರೆ ನೀವು ದಕ್ಷಿಣ ಆಫ್ರಿಕಾದಲ್ಲಿ ಯಶಸ್ವಿಯಾಗಬೇಕಾದ್ರೆ ನಿಮ್ಮ ಆಫ್ ಸ್ಟಂಪ್ ಎಲ್ಲಿದೆ ಅಂತ ನೀವು ತಿಳಿದಿರಬೇಕಾಗತ್ತೆ ಅಂತ ಇವರು ಒಂದು ಟಿಪ್ಸನ್ನು ಕೂಡ ಕೊಟ್ಟಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಸರಣಿಯಿಂದ ರೋಹಿತ್ ಹೊರಗುಳಿದಿದ್ದು ಕೆಎಲ್ ರಾಹುಲ್ ಅವರ ಹೆಗಲ ಮೇಲೆ ಹೆಚ್ಚಿನ ಜವಾಬ್ದಾರಿಗಳಿವೆ. ಕೆಎಲ್ ರಾಹುಲ್ ಕೊನೆಯ ಬಾರಿಗೆ ದಕ್ಷಿಣ ಆಫ್ರಿಕಾ ಪ್ರವಾಸ ಕೈಗೊಂಡಾಗ ಆ ಸರಣಿಯಲ್ಲಿ ಅವರು ಆಡಿದ 4 ಇನ್ನಿಂಗ್ಸ್ಗಳಲ್ಲಿ ಕೇವಲ 30 ರನ್ನನ್ನು ಮಾತ್ರ ಗಳಿಸಿದರು. ಆಗ ಅವರು ಸಂಪೂರ್ಣ ಫಾರ್ಮನ್ನು ಕಳ್ಕೊಂಡಿದ್ರು. ಡಿಸೆಂಬರ್ 26 ಪ್ರಾರಂಭವಾಗುವಂಥ ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಕೆಎಲ್ ರಾಹುಲ್ ಕಳೆದ ಬಾರಿಯ ಪ್ರವಾಸದಲ್ಲಿ ಅನುಭವಿಸಿದಂಥ ಅವಮಾನಗಳನ್ನು ಸರಿದೂಗಿಸುವ ನಿರೀಕ್ಷೆ ಇದೆ. ಏನಕ್ಕೆ ಅಂದರೆ ಕೆಎಲ್ ರಾಹುಲ್ ಸೆಂಚುರಿ ಹೊಡೆಯದೇ ಇರುವಂಥ ಇನ್ನೂ ಕೂಡ ಕೆಲವು ಕಂಟ್ರಿಗಳಂದರೆ ಅದರಲ್ಲಿ ದಕ್ಷಿಣ ಆಫ್ರಿಕಾ ಕೂಡ ಒಂದು. ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಕೆಎಲ್ ರಾಹುಲ್ ಅವರ ಆವರೇಜ್ 40 ಆಸ್ಪಾಸ್ನಲ್ಲಿತ್ತು. ಆ ಸರಣಿಯಲ್ಲಿ ಇವರು 315 ರನ್ನನ್ನು ಗಳಿಸಿದರು. ಜೊತೆಗೆ ಭಾರತದ ಪರ ಎರಡನೇ ಅತಿ ಹೆಚ್ಚು ರನ್ ಗಳಿಸಿದಂಥ ಆಟಗಾರನಾಗಿದ್ದರು. ಅವರು ರೋಹಿತ್ ಶರ್ಮಾ ಅವರ 368 ರನ್ಗಳ ಹಿಂದಿದ್ದರು. ದಕ್ಷಿಣ ಆಫ್ರಿಕಾ ವಿರುದ್ಧದ ಸರಣಿಯಿಂದ ಗಾಯಾಳು ರೋಹಿತ್ ಹೊರಗುಳಿದಿದ್ದು ರಾಹುಲ್ ಅವರ ಮೇಲೆ ನಿರೀಕ್ಷೆ ತುಂಬಾ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ವೈಸ್ ಕ್ಯಾಪ್ಟನ್ ಆಗಿ ಕೆಎಲ್ ರಾಹುಲ್ ಅವರು ಈ ಸರಣಿಯಲ್ಲಿ ಬರ್ತಾರೆ. ನಿಮ್ಮ ಪ್ರಕಾರ ದಕ್ಷಿಣ ಆಫ್ರಿಕಾ ವಿರುದ್ಧ ಕೆಎಲ್ ರಾಹುಲ್ ಸೆಂಚುರಿಯನ್ನು ಗಳಿಸ್ಬೋದಾ, ಗಳಿಸಿದ್ರು ಎಷ್ಟು ಮ್ಯಾಚಲ್ಲಿ ಗಳಿಸ್ಬೋದು ಅನ್ನೋ ನಿಮ್ಮ ಅಭಿಪ್ರಾಯನ ನಮಗೆ ಕಮೆಂಟ್ನಲ್ಲಿ ಬರ್ತಿಳಿಸಿ.